ಫ್ರೆಂಡ್ಸ್ ವೀಡಿಯೋ ಮಾಡಿಲ್ಲ ಬಂತಾಯ್ತು ವೀಡಿಯೋ ಮಾಡಿ ಯಾಕಂದರೆ ವಿಡಿಯೋ ಕಟ್ಟಾಗಿ ಮಾತ್ರ ಓಡಿಸೋದ್ರಿಂದ ವೀಡಿಯೋ ಮಾಡ್ತಾಯಿಲ್ಲ ತೋರಿಸೋದು ಲೊಕೇಶನ್ ತೋರಿಸೋದು ನನಗೆ ಇಷ್ಟ ಇಲ್ಲ ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ ಮೊದಲು ಕಟ್ಟಾಗಿ ಮಾಡ್ತಾರೆ ಕನ್ನಡ ಲೋಡಿಂಗ್ ಮಾಡಿಲ್ಲ ಸೊ ಈ ನಡುವೆ ವೀಡಿಯೋಸ್ ಮಾಡಲಿಲ್ಲ ಮೇಲೆ ಏನಂದರೆ ಆ ಕಡೆಯಿಂದ ಲೋಡ್ ಮಾಡಿಲ್ಲ ಅಂತ ವೀಡಿಯೋಸ್ ಮಾಡಿದ್ರೆ ಈ ಕಡೆ ಏನು ಲೋಡ್ ಹೋಗ್ತೀನಿ ಅಂತ ಹೇಳಿ ವೀಡಿಯೋಸ್ ಮಾಡ್ತೀನಿ ಈಗ ರೆಗ್ಯುಲರಾಗಿ ಕ್ರೇಟ್ ತುಂಬ ಇದೆ ಇನ್ಮೇಲೆ ಕ್ರೇಟ್ ತುಂಬಲ್ಲ ಚಾನಲ್ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿದ್ನಲ್ಲ ಅದರಿಂದ ಮೈಂಡ್ ರೋಲ್ ಬರ್ತಾಯಿದ್ರಿ ಬರ್ತಾ ಇಲ್ಲಿ ಒಂದು ಭಯಂಕರ ಆಕ್ಸಿಡೆಂಟ್ ಆಗಿತ್ತು ನೋಡೋಣ ಅಂತೇಳಿ ನಿಲ್ಸ್ಬಿಟ್ಟು ಸೈಡ್ಗೆ ಹಾಕಿ ನೋಡೋಣ ಅಂತ ಹೋಗ್ತಾಯಿದ್ದೀನಿ ಏನಾಗೈತೆ ಇನ್ನೂ ಕನ್ಫರ್ಮ್ ಗೊತ್ತಿಲ್ಲ ಮುಂದೇನೆಂದರೆ ಹೊಡೆದಿರೋ ಏಟ್ಗೆ ಅವನು ಲೆಫ್ಟಲ್ಲಿ ಬಂದುಬಿಟ್ಟು ಗಾಡಿ ಬಿದ್ದೋಗ್ಬಿಟ್ಟೈತೆ ಇಷ್ಟಾಗಿದ್ರು ಏನಂದರೆ ಡ್ರೈವರ್ಗೆ ಏನಾಗಿಲ್ಲ ಪಾಪ ಡ್ರೈವರ್ ಹೊಡೆದಿದ್ದ ಏಟ್ಗೆ ಲೆಫ್ಟ್ ಸೈಡಲ್ಲಿ ಎಗರ್ಕೊಂಡ್ಬಿಟ್ಟಾನೆ ಇಲ್ಲಂದರೆ ಡ್ರೈವರ್ ಪಾಪ ಸ್ಪಾಟ್ ಆಗ್ಬಿಡ್ತದೆ ಮೈನ್ ಸ್ಲೋಡ್ ಅಲ್ಲ ಅದು ಸ್ವಲ್ಪ ಸ್ಪೀಡಾಗಿ ಅವನೇ ಲೆಫ್ಟ್ ಸೈಡಲ್ಲಿ ಲಾರಿ ಒಂದು ಲೆಫ್ಟ್ ಬಂದವನೇ ಬಟ್ ಆದರೆ ರೈಟಲ್ಲಿ ಓವರ್ಟೇಕ್ ಮಾಡೋಕೆ ಹೋಗಿ ಲೆಫ್ಟ್ ಬಂದವನೇ ಬ್ರೇಕ್ ಕಂಟ್ರೋಲ್ ಆಗಿದ್ರೆ ಹೊಡ್ಕೊಂಡು ರೈಟಲ್ಲಿ ಬಂದುಬಿಟ್ಟೈತೆ ಡೀಸೆಲ್ ರೇಟ್ ಬಂದು ಡೀಸೆಲ್ ರೇಟ್ ಬಂದು 94.70 ಪೈಸೆ ಐತೆ ಬರಾಂಪುರ ಕಡೆ ಏನಂದರೆ ವೀಡಿಯೋ ಮಾಡೋಕ್ಕೆ ಸಾಕು ರೋಡಿಂಗ್ ಪಾಯಿಂಟ್ ಇಟ್ಟು ಸೊನ್ನಾಪುರ ಬೀಚು ಬರಾಂಪುರದಿಂದ ಒಂದು 10 ಕಿಲೋಮೀಟರ್ ಹೋಗುತ್ತೆ ಈ ರೋಡೆಲ್ಲ ಫುಲ್ ಚಿಕ್ಕ ರೋಡ್ ಆ ಕಡೆ ಈ ಕಡೆ ಫುಲ್ ಜಂಗಲ್ ಮನೆಗಳು ತುಂಬ ಯಥೇಚ್ಛವಾಗಿರ್ತವೆ ಈ ಕಡೆ ಬಟ್ ಏನಾದರೂ ಲೊಕೇಶನ್ಸ್ ಮಾತ್ರ ಸೂಪರ್ ಆಗಿರ್ತವೆ ಈ ಕಡೆ ಕೇಳಬೇಕು ಲೋಡಿಂಗ್ ಪಾಯಿಂಟ್ ಇದನ್ನೆಲ್ಲ ಒಂದು 5-6 ಕಿಲೋಮೀಟ್ರ್ ಐತೆ ಅಲ್ಲಿ ರೋಡ್ ಎಕ್ಕದಾನಿಂದ ಇಳಿಯೋವರೆಗೂ ಒಂದು ಊರು ಬರಲಿಲ್ಲ ಬೇರೆ ಜಂಗಲು ಆ ಕಡೆ ಈ ಕಡೆ ರೋಡು ರೈಟ್ ಸೈಡಲ್ಲಿ ನೋಡಿದರೆ ಅದು ಸಮುದ್ರ ಥರ ಇದೆ ಸಮುದ್ರ ಲೊಕೇಶನ್ನು ಇದು ಸಮುದ್ರದ ಅಡಿ ತೀರ ಇದು ಇದೆಲ್ಲ ಮೀನುಗಳು ಬೆಳೀತಾರೆ ಆ ಕಡೆ ಈ ಕಡೆ ಮೀನುಗಳು ಸಾಕಣೆ ಮಾಡ್ತಾರೆ ಡಿಫ್ರೆಂಟ್ ಮೀನುಗಳು ಇವೆಲ್ಲ ಲೈಫ್ ಫಿಶ್ಗಳು ತಂದು ಆಲ್ಮೋಸ್ಟ್ ಎಲ್ಲನೂ ಗಡಿತೀರ ಪ್ರದೇಶದಲ್ಲಿ ಇರೋದಲ್ಲ ಇವರು ಒರಿಸ್ಸಾ ಪಾಟಲ್ಲಿ ಇರೋದು ಇವರು ನೋಡಿ ಈ ಥರ ಮೀನೆಲ್ಲ ಬಿಸಿಲಿಗೆ ಹಾಕಿ ಒಣಗಿಸಿ ಆ ಥರ ಲೋಡ್ ಮಾಡೋದು ನಮ್ಮ ಗಾಡಿಗೆ ಆ ಕಡೆ ಸೈಡು ಊಟಕ್ಕೆ ಹಾಕಿ ಮಡಗಿದ್ದಾರೆ ಅದು ಮತ್ತೆ ತೋರಿಸ್ತೀನಿ ಅದು ಅಷ್ಟು ಒಳಗಡೆ ನೋಡೋಣ దీని పేరేమో అన్న కాదు దీని పేరు ఆల్మోస్ట్ 20 ಜನ ಎಲ್ಲನೂ ಅದೇ ಯೂಟ್ಯೂಬ್ చేస్తున్నారా ಈ ಕಡೆ ನೋಡಿ ಲೇಡೀಸು ಅಲ್ಲಿ ವೈಟಿಂಗ್ ಅಲ್ಲಿ ಇದ್ರು ಅಲ್ಲಿ ಬೋಟಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ವೈಟಿಂಗ್ ಅಲ್ಲಿ బతికిన చేపల్ని ఆరబెట్టదు మీరు సొన్నాపూర్ బీచ్ ఇది మొన్న ಯಾವ ಹುಡುಗರು ಎಲ್ಲ ಹಂಗೆ ಒಳ್ಕೋತವೆ ಹಂಗೆ ಒಳಗಡೆ ಹೆಂಗೆ ಹೋಗ್ತವೆ ಸರ್ಕತ್ ಒಳಗಾಗ್ತದೆ ವ್ಯಾಪಾರ ಮೇಲೆ ಗಾಡಿ ಮಾರ್ತಾ ಇದೆ ನೋಡಿ ಎಲ್ರು ಹರಾಜ್ ಕೂಗ್ತಾರೆ ಮೀನುಗಳಿದು చిక్క ఆక్టోపస్ ఎంత ఉంటుంది రేట్ ఇది? దీని కిలో ఉంటుంది 200 300 ఉంటుంది. ఏమిదే దీంట్లో వేసినది? ఉప్పా?
ఎందుకు వేసింది అది? ఎందుకు అది ఉప్పేసింది అది? బతికిండే చేపలు అవే కదా, ఎండు ಪಡడానికి ಉಪ್ಪೇಸಿಂದ ಅದೇ ನೋಡಿ ಫ್ರೆಂಡ್ಸ್. ಒಣಗಾಕೋದಕ್ಕೆ ಉಪ್ಪು ಹಾಕಿದ್ದು ಇದು. ಟೋಟಲ್ ಕಾದು ಲೋಡಿಂಗ್ ಪ್ರೊಸೆಸ್ ಶುರುವಾಗಿದೆ. ಇಲ್ಲಿ ಈ ಕಡೆ ಲೇಡೀಸ್ ಲೋಡ್ ಮಾಡ್ತಾ ಇದ್ದಾರೆ. ಈ ಕಡೆ ಆಲ್ಮೋಸ್ಟ್ ಎಲ್ಲನೂ ಲೇಡೀಸ್ ಲೋಡ್ ಮಾಡೋದು. ಈ ಕಡೆ ಲೋಡಿಂಗ್ ಎಲ್ಲನೂ ಮೀನು ಮತ್ತು పైసలు జీరో ఉన్నారు, బ్యాలెన్స్ ಈ ಮೀನು ನೋಡಿ ಏನಂದರೆ ಭಯಂಕರ ಸ್ಮೆಲ್ ಇರ್ತದೆ. ಸೊ ಫುಲ್ಲು ಒಂಥರ ಮಟನ್ ಮಾರ್ಕೆಟಲ್ಲಿ ಬರೋಲ್ವ, ಅದಕ್ಕಿಂತ ಭಯಂಕರ ಸ್ಮೆಲ್ಲು, ಮೀನು ಸ್ಮೆಲ್ಲು. ಈ ರೋಡ್ಗೆಲ್ಲ ಓಡಿಸ್ಬೇಕಂದ್ರೆ ಸ್ವಲ್ಪ ಅಸಹ್ಯ ಆಗುತ್ತೆ. ಬಟ್ ಆದ್ರೂ ಗಾರ್ಡನ್ಗೆ ಹೋದ್ಮೇಲೆ ತುಂಬ ದಿವಸ ಆಲ್ಟಾಗಿದ್ರೆ ಏನು ಉಳಿಯಲ್ಲ, ನಮಗೆ ನೋಡಿಲ್ಲ, ಒಂದೊಂದಿಗೆ ಏನು ಉಳಿಯಲ್ಲ. ಅದಕ್ಕೆ ಅದನ್ನು ಮಾಡ್ಕೊಂಬರೋದಕ್ಕೆ ನೋಡಲೇಬೇಕು ನೋಡು. ಪುಡಿಂಗೆಲ್ಲ ಆಯಿತು, ಕಣಕ್ಕೆ ಹಾಕ್ತಾರೆ ಇವಾಗ. ಟರ್ಬಲೆಲ್ಲ ಹಾಕ್ಬಿಟ್ಟು ಲೋಡೆಲ್ಲ ಆಯಿತು. ಲೋಡೆಲ್ಲ ಮಾಡ್ಕೊಂಡು ಇವಾಗ ಬಂದುಬಿಟ್ಟೆ. ಇನ್ನೇನು ಸ್ಟಾಪ್ ಬೆಳಗ್ಗೆ ನಾಳೆ ಬೆಳಗ್ಗೆ ಮಾರ್ನಿಂಗ್ವರೆಗೂ ನಾನು ಸ್ಟಾಪ್ ಓಡಿಸ್ಲೇಬೇಕು ಗಾಡಿ. ಯಾಕಂದ್ರೆ ನಾಳೆ ಬೆಳಗ್ಗೆ ಅನ್ಲೋಡ್ ಮಾಡಬೇಕು ಗಾಡಿ. ಹೇಳಿದ್ದಾರೆ ಜಲ್ದಿ ಬಾ ಅನ್ಲೋಡ್ ಮಾಡ್ತೀನಿ ಅಂತೇಳಿ. ನೋಡ್ಬೇಕು ನಾಳೆ ಜಲ್ದಿ ಅನ್ಲೋಡ್ ಆದರೆ ಮತ್ತೆ ಬೇರೆ ಲೋಡ್ ಇದೆ ಬೆಂಗಳೂರಿಗೆ, ನೋಡಬೇಕು ನಾಳೆ ಅನ್ಲೋಡ್ ಆಗುತ್ತೋ ಇಲ್ಲೋ ಕನ್ಫರ್ಮ್ ಇಲ್ಲ. ಅಂದರೆ ಮಾಡ್ತೀನಿ ಅಂತ ಹೇಳಿದ್ರೆ ನೋಡಬೇಕು. ಆದರೆ ಬಿಟ್ಟಿದ್ದೆ ಲೇಟ್ ಆಯಿತು, ಅನ್ಲೋಡ್ ಮಾಡ್ಕೊಂಡು ಬಿಟ್ಟಿದ್ದೆ 12 ಗಂಟೆ ಆಯಿತು ಅಲ್ಲೇ. ಬರ್ತಾ ಅನ್ನೋರು ಮಾತ್ರ ಲೆಫ್ಟ್ ಸೈಡಲ್ಲಿ ಒಂದು ಯಾವುದೋ ಗಾಡಿ ಟಚ್ ಆಗೈತೆ. KSRTC ಬಸ್ ಇದು ಆಂಧ್ರದು. ಲೆಫ್ಟಲ್ಲಿ ಒಂದು ಪಾಪ ಕಂಬಿ ಗಾಡಿ ಕೊಡ್ತಾನೆ ಪಾಪ, ಏನಾಗೈತೆ ಗೊತ್ತಿಲ್ಲ. ಬಟ್ ನಮ್ಮ ಟೈಮ್ ಇಲ್ಲ ನಿಲ್ಲಿಸೋದಕ್ಕೆ, ಅದಕ್ಕೆ ಹಂಗೆ ಹೋಗ್ತಾಯಿದ್ದೀನಿ. ನಿಲ್ಲಿಸ್ತೀರಾ ಇಲ್ಲ ನಿಲ್ಲಿಸಿ ನೋಡ್ತಾಯಿದ್ದೀನಿ ಏನಾಗೈತೆ ಅಂತೇಳಿ. ಬೇಸ್ ಗೀಸ್ ಏನು ಮಾಡಿಲ್ಲ. 7 ಗಂಟೆಗೆ ಅಲ್ಲೂ ಜೊತೆ ಆಯ್ತು. ಕೈ ಮಾಡೋಕ್ಕಾಗಲ್ಲ, ಪೇಸ್ಟ್ ಬ್ರೆಸ್ಸಾಗಿ ಹೊಜ್ಬೇಕಂದ್ರೆ ಆಗಲ್ಲ. ಸಿಕ್ಕಿದ್ರಾಗ ಬಿಡ್ತಾ ಇರಬೇಕು. ಟೈಮ್ ಬಂದಮೇಲೆ ಅವರ್ಸ್ ಹತ್ಬಿಟ್ಟಾಗ್ಬಿಟ್ರೆ ಏನು ಮಾಡ್ತೋ ಅರ್ಥ ಆದಾಗ. ನೈಟ್ ಆಗೋಯ್ತು, ಅನ್ಲೋಡ್ ಮಾಡಲಿಲ್ಲ. ನೋಡಿದೆ ಭಯಂಕರ ಸೊಳ್ಳೆಗಳು ಪ್ರೀತ ಇಲ್ಲಿ. ಗಾಡಿ ಸೈಡ್ಗೆ ಹಾಕ್ಕೊಂಡು ಮಲ್ಕೊಂಡಿದ್ದೀನಿ. ನೋಡಿದೆ ಇಲ್ಲ ಅದೊಂದು ಗಾಡಿ ಟ್ಯಾಕ್ಟ್ರಿ ಒಂದು ದಾರಿಯಲ್ಲಿ ಕೆಟ್ಟೋಗ್ಬಿಟ್ಟೈತೆ. JCB ಎಲ್ಲ ಬಂದೈತೆ ಇಲ್ಲಿ. ಇದು ಬಂದು ಕೋಳಿ ಫಾರ್ಮಲ್ಲಿ ಅನ್ಲೋಡಿಂಗ್ ಇದು. ಬೆಳಗ್ಗೆ ಬಂದವರು ಆಳುಗಳು ಎಲ್ಲ ಗಟ್ಟರ್ಬೆಲ್ಲ ಬಿಚ್ಚಿ ಎತ್ತಿಟ್ಟಿದ್ರೆ ಬಂದು ಟೆಸ್ಟಿಂಗ್ ಮಾಡಿ ಇನ್ನು ಅನ್ಲೋಡ್ ಮಾಡಾಕ್ತಾರೆ. ಅನ್ಲೋಡ್ ಮಾಡ್ಕೊಂಡು ಬೇರೆ ಲೋಡ್ ಐತೆ ಬೆಂಗಳೂರಿಗೆ, ಅನ್ಲೋಡ್ ಮಾಡ್ಕೊಂಡು ಹೋಗಬೇಕು. ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಜಸ್ಟ್ ಇವಾಗ ಅನ್ಲೋಡ್ ಆಯ್ತು ಗಾಡಿ. ಅನ್ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ರಪ್ಪ.
ಯಾವುದೋ ಲೋಡ್ ಬಂದಿದ್ದು ಸಾಕಿರೋ ದೇವ್ರು ತೋರಿಸ್ಬಿಟ್ಟು ನಿನ್ನೆಯಿಂದ ಇಷ್ಟ ಹೇಳ್ತೇವೆ. ವಿಡಿಯೋ ಮುಗಿಸ್ತಾರೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.